ಹಸುರು ಕವನವು ಆಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ ಹಚ್ಚ ಹಸಿರನ್ನು ಕಂಡು ಪ್ರೇರಿತವಾದ ಕವನವಾಗಿದೆ. ಇದು ಕುವೆಂಪು ಅವರ ಸ್ಥಳವಾದ ಮಲೆನಾಡಿನ ಕುಪ್ಪಳ್ಳಿಯ ಕವಿಶೈಲದಲ್ಲಿ ಅವರಿಗುಂಟಾದ ಸೌಂದರ್ಯಾನುಭವ. ಆಶ್ವಯುಜ ಮಾಸದ ನವರಾತ್ರಿಯ ದಿನದಲ್ಲಿ ಹೊಸ ಭೂಮಿಯ ಹಾಗೆ ಕಾಣುವ ನೀಲವರ್ಣದ ಹಸುರಿನ ಸಮುದ್ರದಲ್ಲಿ ಕವಿಯ ಆತ್ಮವೂ ಕೂಡ ಹಸುರಾಗಿ ರಸಪಾನ ಸ್ಥಾನದಲ್ಲಿ ಮಿಂದು ಹೋಗಿದೆ. ಹಸುರಾಗಿರುವ ಆಕಾಶ, ಹಸುರಾಗಿರುವ ಮುಗಿಲು, ಹಚ್ಚ ಹಸಿರಾಗಿರುವ ಗದ್ದೆಯ ಬಯಲು, ಹಸುರಿನಿಂದ ಕಂಗೊಳಿಸುವ ಬೆಟ್ಟ ಗುಡ್ಡಗಳು, ಹಸುರಾಗಿರುವ ಕಣಿವೆಗಳು, ಸಂಜೆಯ ಬಿಸಿಲು ಕೂಡ ಹಸುರಾಗಿ ಕಂಗೊಳಿಸುತ್ತಿದೆ. ಆಶ್ವಯುಜ ಮಾಸದ ಆ ದಿನ ಭತ್ತದ ಗದ್ದೆಗಳೆಲ್ಲವೂ ಗಿಳಿಯ ಬಣ್ಣದಂತೆ ಕಾಣುತ್ತವೆ. ಅದರ ಪಕ್ಕದಲ್ಲಿ ಕಾಡಿನ ತುದಿಯಲ್ಲಿ ಗೊನೆಯನ್ನು ಹೊತ್ತು ನಿಂತಿರುವ ಅಡಕೆಯ ತೋಟವೂ ಹಸುರಾಗಿದೆ. ಅದೋ ನಯವಾದ ಬಟ್ಟೆಯಂತಿರುವ ಹುಲ್ಲಿನ ಹೊದಿಕೆ ಎಳೆಯ ಚಿಗುರಿನ ಹೊಸ ಹಸುರಿನ ಜಮಖಾನೆಯಾಗಿ ಹರಡಿ ಭೂಮಿಯ ಮೈಯನ್ನು ಮುಚ್ಚಿದೆ. ಹಸಿರನ್ನು ಬಿಟ್ಟು ಬೇರೆ ಬಣ್ಣವನ್ನೇ ಕಾಣಲಾರೆ. ಹೊಸ ಹೂವಿನ ಸುವಾಸನೆ ಹಸುರಾಗಿದೆ. ಬೀಸುವ ಗಾಳಿಯ ತಂಪು ಹಸಿರಾಗಿದೆ. ಹಕ್ಕಿಯ ಕೊರಲಿನ ಧ್ವನಿಯೂ ಹಸುರಾಗಿದೆ. ಹಸುರಾಗಿರುವ ಭೂಮಿಯ ಉಸಿರು ಹಸುರಾಗಿದೆ. ಆ ಕಡೆ ನೋಡಿದರೂ ಈ ಕಡೆ ನೋಡಿದರೂ ಹಸುರು. ಎತ್ತೆತ್ತಲು ನೋಡಿದರೂ ಹಸುರು. ಕಡಲು ಹಸುರು. ಕವಿಯ ದೇಹ ಮನಸ್ಸು ಹಸುರುಗಟ್ಟಿದೆ. ಕಡಲೊಳಗಿನ ರಕ್ತವೂ ಹಸುರಾಗಿದೆ. ಕುವೆಂಪು ಅವರು ಇಡೀ ಪ್ರಕೃತಿಯ ಜೊತೆಗೆ ತಮ್ಮ ಆತ್ಮವನ್ನು ಹಸುರಾಗಿಸಿಕೊಂಡು ರಸಪಾಕದಲ್ಲಿ ಮಿಂದಿದ್ದಾರೆ. ಪ್ರಕೃತಿಯೊಂದಿಗೆ ಹಸುರಾಗಿ ಐಕ್ಯವಾಗಿರುವ ತಮ್ಮ ಮನದಾಳದ ಭಾವನೆಯನ್ನು ಪ್ರಸ್ತುತ ಕವಿತೆಯಲ್ಲಿ ಕವಿ ವ್ಯಕ್ತಪಡಿಸಿದ್ದಾರೆ.